ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ, ಯಾವ ರೀತಿಯಾದಂತ ಕುತೂಹಲ ಇದೆ ಅನ್ನುವಂಥದ್ದನ್ನ ನೋಡೋಣ. ನಾಳೆ ಫಲಿತಾಂಶ ಬರುತ್ತೆ, ಇನ್ನೇನು ಕೆಲವೇ ಗಂಟೆಗಳಷ್ಟೇ ಫಲಿತಾಂಶಕ್ಕೆ ಬಾಕಿ ಇರುವಂಥದ್ದು. ಯಾವ ರೀತಿಯಾದಂತ ಒಂದು ಕುತೂಹಲಗಳಿದೆ ಮತ್ತು ಯಾವ ರೀತಿಯಾಗಿ ಸಮೀಕ್ಷಾ ವರದಿಗಳು ಬಂದಿದೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಸುರೇಶ್ ಅಂಗಡಿ ವರ್ಸಸ್ ಸಾಧುನವರ್ ನಡುವೆ ಸ್ಪರ್ಧೆ ಇರುವಂಥದ್ದು. ಸಿಒಟರ್ ಸಮೀಕ್ಷೆ ಪ್ರಕಾರ ಬಿಜೆಪಿಯ ಸುರೇಶ್ ಅಂಗಡಿ ಗೆಲುವನ್ನ ಸಾಧಿಸ್ತಾರೆ. ಅದರ ಜೊತೆಗೆ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಯ ಪ್ರಕಾರವೂ ಕೂಡ ಬಿಜೆಪಿ ಗೆಲುವನ್ನ ಸಾಧಿಸುತ್ತೆ. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ಕುತೂಹಲಗಳಿದೆ, ಅಲ್ಲಿನ ಮತದಾರರು ಏನ್ ಹೇಳ್ತಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರ ಗಸ್ತಿ ನಡೆಸಿರುವಂತಹ ಚಿಟ್ ಚಾಟ್ ಇಲ್ಲಿದೆ ನೋಡಿ. 2019 ಲೋಕಸಭಾ ಚುನಾವಣೆಯ ಮಹಾತೀರ್ಪು ಇನ್ನೇನು ಮೇ 23 ಬಹಿರಂಗವಾಗಲಿದೆ. ಈಗಾಗಲೇ ಸಾಕಷ್ಟು ಚುನಾವಣಾ ಪೂರ್ವ ಸಮೀಕ್ಷೆಗಳ ವರದಿ ಕೂಡ ಈಗ ಬಹಿರಂಗವಾಗಿದೆ. ಆ ರೀತಿ ಮತ್ತೊಮ್ಮೆ ಕೇಂದ್ರದಲ್ಲಿ ಮೋದಿ ಸರ್ಕಾರ ಮತ್ತು NDA ಸರ್ಕಾರ ರಚನೆಯಾಗುತ್ತೆ ಅನ್ನೋಂಥ ವರದಿಗಳು ಏನೊಂದು ಚುನಾವಣಾ ಪೂರ್ವ ಸಮೀಕ್ಷೆಗಳಿಂದ ಗೊತ್ತಾಗಿದೆ. ಜೊತೆಗೆ ಕರ್ನಾಟಕದಲ್ಲೂ ಕೂಡ BJP ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸೀಟನ್ನು ಗೆಲ್ಲುತ್ತೆ ಅನ್ನೋಂಥ ಸಮೀಕ್ಷೆಗಳು ಕೂಡ ಹೇಳಿವೆ. ಅದೇ ರೀತಿ ಬೆಳಗಾವಿ ಲೋಕಸಭೆಯಲ್ಲಿ ಕೂಡ ಮತ್ತೆ ಕಮಲ ಅರಳುತ್ತೆ ಅನ್ನೋಂಥ ಸಮೀಕ್ಷೆ ವರದಿಗಳಿವೆ. ಹಾಗಾದರೆ ಕುಂದಾನಗರಿ ಜನರು ಅಂದರೆ ಬೆಳಗಾವಿ ಲೋಕಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮತದಾರರು ಅಲ್ಲಿ ಇಲ್ಲಿ ಜನರು ಏನು ಹೇಳ್ತಾರೆ, ಈ ಒಂದು ಸಮೀಕ್ಷೆಗಳೆಲ್ಲವೂ ಸತ್ಯವಾಗುತ್ತಾ ಅಥವಾ ಸುಳ್ಳಾಗುತ್ತಾ ಅಥವಾ ಈ ಸಮೀಕ್ಷೆಗಳು ಬಂದಂಥ ಅಂತೇ ಇಲ್ಲಿ ಟ್ರೆಂಡ್ ಇದೆಯಾ ಅನ್ನೋದು ಕೂಡ ಇಲ್ಲಿ ಕೇಳೋಣ. ಸರ್, ಬೆಳಗಾವಿ ಲೋಕಸಭೆಯಲ್ಲಿ ಮತ್ತೆ ಕಮಲ ಅರಳಂತ ಸಮೀಕ್ಷೆಗಳಿಂದ ಬಹಿರಂಗವಾಗಿದೆ, ನಿಜ ಆಗುತ್ತಾ ಸರ್? ನಿಜ ಆಗುತ್ತೆ ಸರ್, 100% ನಿಜ ಆಗುತ್ತೆ ಸರ್. ಯಾಕೆ ಸರ್, ಯಾಕೆ ಕಮಲ? ಯಾಕಂದ್ರೆ ವರ್ಕ್ ಹಂಗೆ ಆಗ್ಯದ, BJP ವರ್ಕ್ ಹಂಗೆ ಆಗಿದೆ, ಅವಾಗ ವರ್ಕ್ ಹಂಗಿದೆ, ಆಲ್ ಓವರ್ ಇಂಡಿಯಾ ವರ್ಕ್ ಆಗ್ಯದ. ಆ ಇತ್ರ ಮ್ಯಾಗಿಂದ BJP ಇಲ್ಲಿ ಬರ್ತದೆ. ಮೋದಿ ನೋಡಿ ಹೊರಟಿ, ಮೋದಿ ನೋಡಿ. ಮೇ 23 ಇದು ಒಂಥರ ದೇಶದ ಭವಿಷ್ಯದ ಪ್ರಶ್ನೆ ಮತ್ತು ನಿರ್ಧಾರ ಕೂಡ. ಆದರೆ ಏನು, ಕೆಲವೊಂದು ಖಾಸಗಿ ಕಂಪನಿಗಳು ಸಮೀಕ್ಷೆಯನ್ನು ಮಾಡಿದ್ದಾರೆ. ಆ ಸಮೀಕ್ಷೆಗಳು ಸಾಕಷ್ಟು ನಾವು ಇತಿಹಾಸವನ್ನು ತೆಗೆದು ನೋಡಿದ್ರೆ ಕೆಲವೊಂದು ಸಮೀಕ್ಷೆಗಳು ಸತ್ಯನೂ ಆಗಿದಾವೆ, ಕೆಲವೊಂದು ಸಮೀಕ್ಷೆಗಳು ಸುಳ್ಳು ಆಗಿದಾವೆ. ಭಾಳ ಏನು ಅಂತರ ಕಾಯ್ಕೊಳ್ಳೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಹೇಳ್ತೀನಿ. ಆದರೆ ಈ ಸಮೀಕ್ಷೆಗಿಂತನೂ ಏನು ಮತದಾರ ಪ್ರಭುವಿನ ಅಂತರಾಳವನ್ನು ಯಾರೂ ಅಳೆಯೋಕ್ಕೆ ಸಾಧ್ಯ ಇಲ್ಲ. ಇವತ್ತೊಂದು ಖಾಸಗಿ ಸಮೀಕ್ಷೆಗಳು ಬರೀ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಮೀಕ್ಷೆಯನ್ನು ಮಾಡಿರ್ತಾರೆ. ಆದರೆ ನಿಜವಾಗಲೂ ಗೊತ್ತಾಗೋದು 23 ತಾರೀಕು ಒಟ್ಟಾರೆ ಜನರ ಇಷ್ಟೇ. ಜನರು ಯಾವುದೇ ಸ್ಥಳೀಯ ನಾಯಕರನ್ನಾಗಿರ್ಬೋದು, ಸ್ಥಳೀಯ ಅಭ್ಯರ್ಥಿಗಳನ್ನು ನೋಡಿ ಯಾರು ಈ ಸಾರಿ ಮತವನ್ನು ಹಾಕಿಲ್ಲ. ದೇಶದ ಪ್ರಶ್ನೆ, ದೇಶದ ಗಡಿ ಕಾಯುವಂಥ ನಮ್ಮ ಭಾರತೀಯರನ್ನು ಯಾರು ಸದೃಢವಾಗಿ ರಕ್ಷಣೆಯನ್ನು ಮಾಡ್ತಾ ಇರುವಂಥ ಅಂಥವ್ರನ್ನ ಈ ಸಲ ಮತದಾರ ಪ್ರಭು ಆರಿಸಿ ಕಳಿಸ್ತಾರೆ. ಮತ್ತು ಈ ಸಮೀಕ್ಷೆಯಲ್ಲೂ ಕೂಡ ಅದು ಜಾಸ್ತಿ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ. ಸುರೇಶ್ ಅಂಗಡಿಯವ್ರು ಗೆಲ್ತಾರೆ, ಸುರೇಶ್ ಅಂಗಡಿಯವ್ರು ಗೆಲ್ತಾರೆ. ಇನ್ನೊಂದು ಏನು ಅಂದರೆ, ಸುರೇಶ್ ಅಂಗಡಿಯವ್ರು ಗೆಲ್ಲೋದಲ್ಲದೇ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ BJP 18-20 ಕ್ಷೇತ್ರನೂ ಗೆಲ್ತಾರೆ. ಅದರೊಟ್ಟಿಗೆ ನಿಮ್ಮ C4 ಸಮೀಕ್ಷೆ ಆಗಿರಬಹುದು ಅಥವಾ ಯಾವ್ಯಾವ ಸಮೀಕ್ಷೆಗಳು ರಿಸಲ್ಟ್ ಬಂದವೆ, ಎಲ್ಲರೂ 300+ ಅಂತ ತೋರಿಸಿರೋದು BJP ಹಾಗೂ ಮೈತ್ರಿಕೂಟ. ನಮ್ಮ ಒಂದು ಅಂದಾಜಿನ ಪ್ರಕಾರ ಒಂದು 260-280 BJP ಸೀಟ್ಗಳು, ಉಳಿದಂಥ ಮಿತ್ರ ಪಕ್ಷಗಳ ಸೀಟ್ಗಳು ಆಯ್ಕೆ ಆಗಿ ಬಂದು ಸುಮಾರು 330-340 ಸೀಟ್ಗಳೊಂದಿಗೆ NDA ಮೈತ್ರಿಕೂಟ ಭರ್ಜರಿಯಾಗಿ ಮತ್ತೆ ಅಧಿಕಾರಕ್ಕೆ ಬರ್ತದೆ. ಭಾರತದ ಇತಿಹಾಸದೊಳಗಡೆ ಪ್ರಧಾನಿ 2ನೇ ಬಾರಿಗೆ ಮೊದಲನೇ ಬಾರಿಗಿನ ಹೆಚ್ಚಿಗೆ ಸೀಟ್ ಆಯ್ಕೆ ಬಂದಂಥ ಇತಿಹಾಸ ಏನಾದರೂ ಒಂದು ಕಾಣಬೇಕು, ಅದು ರೂಪ ಆಗಬೇಕು ಅಂದರೆ ಅದು 2019. ಇದರೊಟ್ಟಿಗೆ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಏನು ಒಂದು ಮೋದಿಜಿ ಪ್ರಣಾ ತೊಟ್ಟು ಹೋಗ್ತಾಯಿದ್ರು. ಹಿಂದಿನ 5 ವರ್ಷದೊಳಗಡೆ ಅದಕ್ಕೊಂದು ಮೊದಲನೇ ಅಧ್ಯಾಯ ಬರೆದಿದ್ದರು ಅವರು. ಇನ್ನು ಮುಂದಿನ 5 ವರ್ಷದೊಳಗಡೆ ಆದರೆ 2ನೇ ಅಧ್ಯಾಯ ಶುರು ಆಗ್ತದೆ. 2024ಕ್ಕೆ ಪರ್ಯಾಯವಾಗಿ ನಮಗೆ ಒಂದು ವಿರೋಧ ಪಕ್ಷ ಅಥವಾ ಕಾಂಗ್ರೆಸ್ ಅನ್ನೋದೇನದ ಅದು ನಿರ್ಣಾಮ ಆಗಿ ಹೋಗುವಂಥ ಎಲ್ಲ ಭವಿಷ್ಯದ ನಮಗೆ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಸಮೀಕ್ಷೆ ಇಲ್ಲಿ ಡೆವಲಪ್ಡ್ ಕಂಟ್ರಿ ಆಸ್ಟ್ರೇಲಿಯಾದಾಗ ಸಮೀಕ್ಷೆ 6 ಸಲವೂ ಫೇಲ್ ಆಗಿದೆ, ಇಲ್ಲಿನೂ 1995 ಸಾಕಷ್ಟು ಸಲ ಫೇಲ್ ಆಗಿದೆ. ಏನು ಒಮ್ಮೊಮ್ಮೆ ಕರೆಯೂ ಆಕೈತಿ, ಒಮ್ಮೊಮ್ಮೆ ಪೂರ್ಣ ಅಟರ್ಲಿ ಫೇಲ್ಯೂರ್ ಆಕೈತಿ. ಸಮೀಕ್ಷೆ 50-50 ಏನಾದ್ರು ಚೇಂಜಸ್ಸು ಆಗ್ಬೋದು. ಒಂದು 4-5% ಅಂತಾರೆ. ಈ ಎಕ್ಸಿಟ್ ಪೋಲು ಪ್ರೆಸ್ಸು ಮೀಡಿಯಾ ಫುಲ್ ಮೋದಿ BJP ಫೇವರ್ದ. ಇವನ್ ಇಂದಿರಾ ಗಾಂಧಿ ಪಾಕಿಸ್ತಾನ ಬೈಪರ್ಟ್ ಮಾಡಿ ಬಾಂಗ್ಲಾದೇಶ ಮಾಡಲು
ಅವಾಗ ಅಪೋಸಿಷನ್ ಲೀಡರ್ ವಾಜಪೇಯಿ ಇದ್ರು. ಕೇಳ್ರಿ, ನಾ ಹೇಳುದು ಕೇಳ್ರಿ, ನೀವು ನನ್ನ ಕೇಳತ್ತಾರಲ್ಲ, ನನ್ನ ಅಭಿಪ್ರಾಯ ಕೇಳ್ಬೇಕು, ನೀವು ಸಮಾಧಾನಲ್ಲಿ ಕೇಳಬೇಕು. ವಾಜಪೇಯಿ ಅವ್ರು ದುರ್ಗ ಅಂತ ಹೊಲಿಸಿರು, ಅಂತ ಗೆದ್ದರು, ಅವಾಗ ಪ್ರಚಾರ ಪ್ರಿಯ ಮಾಡ್ಕೊಳ್ಳಿಲ್ಲ. ಇವತ್ತು 40 ಮಂದಿ ಸತ್ರು ಇದನ್ನು ಪ್ರಚಾರ ಪ್ರಿಯ ಮಾಡಿರು. ಇದು ಮೀಡಿಯಾ ಪ್ರೆಸ್ಸು, ವಾಜಪೇಯಿ ಇಸ್ ಎ ಗುಡ್ ಪರ್ಸನ್ ಇನ್ ಎ ರಾಂಗ್ ಪಾರ್ಟಿ, ಇವರು ಕಿಲಾಡಿದಾರೆ.